ಈಗ ಈಗ ನೀವು ಇಷ್ಟು ಗಟ್ಟಿತನವಾಗಿ ಬದುಕುವಾಗ ತನ್ನ ತೀರ್ಮಾನವನ್ನು ತಾನು ತಗೊಳಕ್ ಆಗದ ಒಂದು ಹೆಣ್ಣುಮಗಳ ಪಾತ್ರ ಅಂದ್ರೆ ಒಂದು ಸೈಕಾಲಜಿಕಲ್ ರೀಡಿಂಗ್ ಏನಿರುತ್ತೆ, ಒಂದು ಸೈಕಾಲಜಿಕಲ್ ಪ್ರಿಪರೇಷನ್ ಏನಿರುತ್ತೆ? ಆಸ್ ಎ ಆಕ್ಟರ್ ನೀವು ಮೇಕಪ್ ನ ಗ್ಲಾಮರ್ ಮಾಡ್ಕೊಳ್ಳೋದು, ಕಾಸ್ಟ್ಯೂಮ್ಸ್ ನ ನೋಡೋದು, ಇಟ್ಸ್ ಓಕೆ. ಇದು ನಿಮಗೆ ನಿಮ್ಮ ಜೀವಿತ ಅನುಭವದಲ್ಲಿ ನೀವು ತುಂಬಾ ಸೀನಿಯರ್ ಇದ್ದೀರಾ. ಅಪ್ಪೋರ ಹಿರಿಯ ನಟಿ ಅಂತ ಕರೆದ್ಬಿಟ್ಟಿದ್ರು. ನಾನು ಅವಾಗ ಎಷ್ಟು ವಯಸ್ಸು ಅಂತ ಹುಡುಕಿದ್ದೆ, ನಲವತ್ತೊಂದು ವರ್ಷ ಚಕ್ರವರ್ತಿ ಅವರೇ. ಐ ಹ್ಯಾವ್ ನೋ ಕ್ವಾಲ್ಸ್ ಅಬೌಟ್ ಅಬ್ಸರ್ವ್ ಮಾಡಿರಬಹುದು. ಅವರು ಸಾರಾ ವಜ್ರ ಇದರಲ್ಲಿ ಅವರು ವಿಶ್ ಬೈಟ್ ಕೊಡುವಾಗ ಹಿರಿಯ ನಟಿ ಅನುಪ್ರಭಾ ಕೊಡ್ತಾರೆ, ಅಯ್ಯಯ್ಯೋ ಅಂತ ನಾನು ಅದು. ಇಟ್ಸ್ ಓಕೆ, ಅದಾಗುತ್ತೆ. ನಾ ಹೃದಯ ಮಾಡಿದಾಗ 18 ನನಗೆ, ಇವಾಗ ಕರೆಕ್ಟ್ ಆಗಿ 41. ಈ ವರ್ಷ ಟೋಟಲ್ ಆಕ್ಟ್ ಮಾಡ್ಬಿಡ್ತಾರೆ, ಈ ವರ್ಷ 42 ತುಂಬುತ್ತೆ. ಬಟ್ ತುಂಬಾ ಜನ ನವಂಬರ್, ಯೋ ನಾಟ್ ಬ್ಯಾಡ್, ಯು ನೋ ಮೈ ಬರ್ಡೇ, ನಾಟ್ ಬ್ಯಾಡ್. ಸೊ ತುಂಬ ಜನ ಹೇಳ್ತಾರೆ ಬಂದು, ಮೇಡಮ್ ಚಿಕ್ಕ ವಯಸ್ಸಿಂದ ನಿಮ್ಮ ಸಿನಿಮಾ ನೋಡ್ಕೊಂಡು ಬೆಳೆದಿದ್ದೀವಿ ಅಂತ. ಅವಾಗ ಅನ್ಸೋದು, ಆ ಹೌದಾ, ಓಕೆ ಅಂದ. ಆಮೇಲೆ ದೇ ಸ್ಪೆಸಿಫೈ, ನಾವು ಸ್ಕೂಲಲ್ಲಿಂದ ಹೃದಯ ಬಂದಿದ್ದು. ಓಕೆ, ಯಾವುದು ಚೈಲ್ಡ್ ಆರ್ಟಿಸ್ಟ್ ಆಗಿದ್ದ? ಚೈಲ್ಡ್ ಆರ್ಟಿಸ್ಟ್ ಆಗಿದ್ದ.